ಮೊಹಮ್ಮದ್ ಅಲ್ತಾಫ್ ಹುಸೇನ್ ಜೆಡಿಎಸ್ ಜಿಲ್ಲಾ ಯುವ ಅಧ್ಯಕ್ಷರು ಮತ್ತು ಜಮಾಯತ್ ಉಲ್ಮಾ ಇ ಹಿಂದ್ ಜಿಲ್ಲಾ ಕಾರ್ಯದರ್ಶಿ ಕೊಪ್ಪಳ ಎಲ್ಲ ಅಂಗನವಾಡಿ ಕೇಂದ್ರಗಳು ಮತ್ತು ತಮ್ಮ ಮತದಾನ ಪಟ್ಟಿಯನ್ನ ಮತ್ತು ಮತದಾನ ಪಟ್ಟಿಯಲ್ಲಿ ತಮ್ಮ ಹೆಸರನ್ನ ನಮೂದಿಸಿ, ಇಲ್ಲದಿದ್ರೆ ದಯವಿಟ್ಟು ನಿಮ್ಮ ಆಧಾರ್ನೊಂದಿಗೆ ನಿಮ್ಮ ಹೆಸರನ್ನ ನಮೂದಿಸಿ ಕಾರ್ಡ್, ರೇಷನ್ ಕಾರ್ಡ್, ಜನನ ಪ್ರಮಾಣ ಪತ್ರ ಮತ್ತು ಫೋಟೋಗಳು. ಗಂಗಾವತಿ ಸಮಸ್ತ ಬಂಧು ಮಿತ್ರರಿಗೆ ನಮಸ್ಕಾರಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ತಾವೆಲ್ಲರೂ ಅಲ್ಲಾ ಪರಮಾತ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀರಿ ಅಂತ ಹೇಳಿ ಬಯಸುತ್ತಾ ತಮ್ಮೆಲ್ಲರಿಗೆ ತಿಳಿಸೋದೇನಂತಂದರೆ, ನವಂಬರ್ ತಿಂಗಳ ಮತ್ತು ಡಿಸೆಂಬರ್ ತಿಂಗಳ, ನವಂಬರ್ ತಿಂಗಳ ಮುಗಿಯೋಕೆ ಬಂತು, ನಾಳೆ ಡಿಸೆಂಬರ್ ಸ್ಟಾರ್ಟ್ ಆಗುತ್ತೆ. ನನ್ನ ಮತ ನನ್ನ ಹಕ್ಕು, ಮೈ ವೋಟ್ ಮೈ ರೈಟ್, ಆರ್ಟಿಕಲ್ 324 ಸಂವಿಧಾನದಲ್ಲಿ ಮತ ಚಲಾಯಿಸೋದು ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ. ಅದು ನನ್ನ ಮತ, ಮೈ ವೋಟ್ ಮೈ ರೈಟ್ಸ್, ನನ್ನ ಹಕ್ಕು. ಅದಕ್ಕೇನಪ್ಪ ಅಂತಂದರೆ, ಇವತ್ತು ಭಾಳಷ್ಟು ಫೇಸ್ಬುಕ್ ಒಳಗೆ ಅಲ್ಲಿ ಇಲ್ಲಿ ವೀಡಿಯೋಸ್ ವೈರಲ್ ಆಗ್ತಿದ್ದಾವೆ. ದಯವಿಟ್ಟು ತಾವು ತಮ್ಮವು ವೋಟಿಂಗ್ ಲಿಸ್ಟ್ ತನ್ನ ಅಂಗನವಾಡಿಯಲ್ಲಿ ಹೋಗಿ ತನ್ನ ವೋಟಿಂಗ್ ಲಿಸ್ಟ್ ತನ್ನ ವೋಟ್ ಇದೆ ಇಲ್ಲ ಅಂತ ಹೇಳಿ ನೋಡಿಬಿಟ್ಟು, ಅಥವಾ ಹೊಸ ಸೇರ್ಪಡೆಯಲ್ಲಿ ಅಥವಾ ಹೆಸರು ಇಲ್ಲ, ಫೋಟೋ ಸರಿ ಇಲ್ಲ ಅಂತ ಏನೇನು ಇದ್ದರೆ ತಮ್ಮ ದಾಖಲಾತಿಗಳನ್ನು ಅಲ್ಲೇ ಹೋಗಿ ಮೇಡಮ್ ಪೇಯಾಗಿ ಸೇರಿಸ್ಬೇಕು. ಇಲ್ಲ ಅಂದರೆ ಆನ್ಲೈನ್ ಪ್ರಕಾರ, ಇವಾಗ ಉದಾಹರಣೆಗೆ ಇಲ್ಲೇ ನಂದು ವೋಟ್ ಇದೆ DGV 436888, ಇದು ನಂದು ಐ ಡಿ ನಂಬರ್. ಈ ಥರ ಏನು ವೋಟಿಂಗ್ ಲಿಸ್ಟ್ ಒಳಗೆ ನಂಬರ್ ಇರ್ತೈತೆ, ಆ ನಂಬರನ್ನು ಪರಿಶೀಲನೆ ಮಾಡಿ ಅಂಗನವಾಡಿ ಕ್ಷೇತ್ರದಲ್ಲಿ ಹೋಗಿ ಅಂಗನವಾಡಿ ಟೀಚರ್ ಹತ್ರ ಬುಕ್ಲೆಟ್ ಇದೆ, ವೋಟಿಂಗ್ ಬುಕ್ಲೆಟ್, ಅದರಲ್ಲಿ ನೋಡಿ ನಮ್ಮ ವೋಟ್ ಇದೆ ಇಲ್ಲ, ನಮ್ಮ ವೋಟು ಐತೆ ಇಲ್ಲ ಅಂತ ನೋಡಿ. ಇಲ್ಲ ಅಂದರೆ ಮತ್ತೆ ಒಂದು ಸಾಥಿ ತಮ್ಮ ಡಾಕ್ಯುಮೆಂಟ್ಸ್ ದಾಖಲಾತಿಗಳು ಅಂಗನವಾಡಿ ಟೀಚರ್ ಕೈ ಕೊಟ್ಟಿಲ್ಲ, ಆನ್ಲೈನ್ ಒಳಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಬರ್ತ್ ಸರ್ಟಿಫಿಕೇಟು, ಒಂದು ಫೋಟೋ, ಇಲ್ಲ ನಮ್ಮ ಐ ಡಿ ಕಾರ್ಡ್ ಕಳೆದಿದೆ ಅಂತಂದ್ರೆ ಒಂದು ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಇಲ್ಲ ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡ್, ಒಂದು ಫೋಟೋ ತೊಗೊಂಡೋಗಿ ಆನ್ಲೈನ್ ಒಳಗೆ ಸೇರ್ಪಡೆ ಮಾಡಿ. ಡಿಸೆಂಬರ್ ಪೂರ್ತಿ ತಿಂಗಳ ನಿಮ್ಮ ಕಡೆ ಇದೆ. ಆಮ್ಯಾಗ ನಂದು ವೋಟ್ ಇಲ್ಲ, ನೀವು ಯಾರು ವೋಟ್ ನಮ್ದು ನೋಡಿಲ್ಲ, ನಮಗೆ ಸಮಯ ಇದ್ದಿಲ್ಲ, ವೋಟ್ ಡಿಲೇಟ್ ಆಗಿದೆ ಅಂತೇಳಿ ದಯವಿಟ್ಟು ಅಂಗನವಾಡಿ ಟೀಚರ್ ಮ್ಯಾಗ ಅಪರಾಧವನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಒಂದು ತಿಂಗಳ ಟೈಮ್ ಇದೆ, ಸಮಯ ಇದೆ. ದಯವಿಟ್ಟು ತಾವೆಲ್ಲರೂ ತಮ್ಮ ವೋಟು ವೋಟಿಂಗ್ ಲಿಸ್ಟ್ ಒಳಗೆ ಐತೆ ಇಲ್ಲ ಅಂತ ನೋಡಿ ಪರಿಶೀಲನೆ ಮಾಡಿ, ಇದ್ರೆ ಚೆನ್ನಾಗಿದೆ, ಇಲ್ಲ ಅಂದರೆ ಮತ್ತೆ ಒಂದ್ಸರಿ ಸೇರ್ಪಡೆ ಮಾಡಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.